ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಧು ಗಿರೀಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಕಾನ್ಸೆಪ್ಟ್ ಏನಂದರೆ, ಮಕ್ಕಳಿಗೆ ಬಿಕ್ಕಳಿಕೆ ಬರುತ್ತಲ್ಲ, ಈ ಬಿಕ್ಕಳಿಕೆ ಬಗ್ಗೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ರಿಗೂ ಬಿಕ್ಕಳಿಕೆ ಬರುತ್ತೆ. ಮಕ್ಕಳಿಗೆ ಯಾಕೆ ಎಸ್ಪೆಷಲಿ ಬಿಕ್ಕಳಿಕೆ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನೋದಾದರೆ, ಮಕ್ಕಳಲ್ಲಿ ಬಿಕ್ಕಳಿಕೆ ಕಂಡು ಬಂದಾಗ ಪೇರೆಂಟ್ಸಿಗೆ ಸ್ವಲ್ಪ ಭಯ ಆಗುತ್ತೆ. ಮಕ್ಕಳಿಗೆ ಏನೇ ಆದ್ರೂ ಸ್ವಲ್ಪ ಭಯ ಜಾಸ್ತಿನೇ ಇರುತ್ತೆ. ಸೊ ಸಣ್ಣ ಮಗು, ಎಳೆ ಮಗು ಬಿಕ್ಕಳಿಸ್ಬೇಕಾದ್ರೆ ಅಷ್ಟೊಂದಿಂದ ಬಿಕ್ಕಳಿಸ್ತಾ ಇದೆ, ಇದಕ್ಕೇನು ಇದೇ ನೋವು ಬರ್ತಾ ಇರಲ್ವಾ, ಅಥವಾ ಎಷ್ಟು ಸಂಕಟ ಆಗ್ತಾ ಇರೋಣ, ಏನು ಮಾಡಬೇಕು, ಇದಕ್ಕೆ ಏನು ಮಾಡಿದ್ರೆ ಬಿಕ್ಕಳಿಕೆ ಹೋಗುತ್ತೆ, ಈ ರೀತಿ ಎಲ್ಲ ಡೌಟ್ಸ್ ಇರ್ಬೋದು ಅಥವಾ ಟೆನ್ಷನ್ ಇರ್ಬೋದು ತಂದೆ ತಾಯಿಗಾಗುತ್ತೆ. ಈ ಬಿಕ್ಕಳಿಕೆ ಬಗ್ಗೆ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ಬಿಕ್ಕಳಿಕೆ ಏನಕ್ಕೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದಾದರೆ, ಪರ್ಟಿಕ್ಯುಲರ್ ಟೈಮ್ ಅಂತ ಇರೋದಿಲ್ಲ ಬಿಕ್ಕಳಿಕೆಗೆ. ಯಾವಾಗ ನೀವು ಮಗುಗೆ ಫೀಡ್ ಮಾಡಿರ್ತೀರ ಆ ಟೈಮಲ್ಲಿ ಬರ್ಬೋದು, ಅಥವಾ ಇದಕ್ಕಿದ್ದಂಗೆ ಬರ್ಬೋದು. ಬಿಕ್ಕಳಿಕೆ ಬರೋದಕ್ಕೆ ಇಂಥದ್ದೇ ರೀಸನ್ ಅಂತ ಹೇಳೋದಕ್ಕಾಗಲ್ಲ. ಎಳೆ ಮಕ್ಕಳಲ್ಲಿ ಇನ್ನೂ ಡೈಜೆಷನ್ ಸಿಸ್ಟಮ್ ಇಂಪ್ರೂವ್ ಆಗಿರೋದಿಲ್ಲ, ಆ ಕಾರಣಕ್ಕೋಸ್ಕರ ಫೀಡ್ ಆದಮೇಲೆ ಬರ್ಬೋದು. ಅಥವಾ ಮಗು ಫೀಡಿಂಗ್ ತೊಗೋಬೇಕಾದ್ರೆ ಹೇರ್ಸ್ ಏನಾದರೂ ಹೋಗಿದ್ರೆ, ಗಾಳಿ ಏನೇ ಜಾಸ್ತಿ ಇದಾಗಿತ್ತು ಅಂದರೆ ಆ ಗಾಳಿ ಹೊರ ಹಾಕುವಂತಹ ವಿಧಾನ ಕೂಡ ಒಂದಾಗಿರ್ಬೋದು ಈ ಬಿಕ್ಕಳಿಕೆ. ಇಲ್ಲ ಏನಾದರೂ ಒಂದು ಅಲರ್ಜಿ ಸಿಂಟಮ್ಸ್ ಇದ್ದಾಗ ಕೂಡ ಕೆಲವೊಂದು ಮಕ್ಕಳಿಗೆ ಬಿಕ್ಕಳಿಕೆ ಅನ್ನೋದು ಬರುತ್ತೆ. ಆಮೇಲೆ ಡಿಸ್ಕಂಫರ್ಟ್ ಫೀಲ್ ಆಗ್ತದೆ ಮಗುಗೆ ಅನ್ನೋ ಟೈಮಲ್ಲಿ ಕೂಡ ಬಿಕ್ಕಳಿಕೆ ಅನ್ನೋದು ಬರುತ್ತೆ. ಈ ಬಿಕ್ಕಳಿಕೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಬಿಕ್ಕಳಿಕೆಗೆ ಹೋಮ್ ರೆಮಿಡೀಸ್ ಏನಾದರೂ ಇದೆಯಾ ಅನ್ನೋದಾದರೆ, ಖಂಡಿತವಾಗ್ಲೂ ಯಾವುದೇ ರೀತಿಯಾದಂಥ ಹೋಮ್ ರೆಮಿಡೀಸ್ ಅಥವಾ ಬೇರೆ ಏನೂ ಇಲ್ಲ, ಬೇರೆ ಏನೋ ಟ್ರೈ ಮಾಡಬೇಕು, ಯಾರೋ ಏನೋ ಹೇಳಿದ್ರು ಅದನ್ನು ಮಾಡಬೇಕು, ಇನ್ನೂ ಎಳೆ ಮಗು ಅದಕ್ಕೆ ಬಿಕ್ಕಳಿಕೆ ಬರ್ತಿದ್ದಂಗೆ ಗ್ರ್ಯಾಪ್ ವಾಟರ್ ಕೊಡಬೇಕು ಅನ್ನೋದಿರ್ಬೋದು, ಅಥವಾ ಇನ್ನೂ 6 ತಿಂಗಳು ತುಂಬಿಲ್ಲ ನೀರು ಕೊಡಬೇಕಾ ಬೇಡವಾ ಅನ್ನೋದಿರ್ಬೋದು. ಇದು ಯಾವುದೂ ಬೇಡ. ಮಗು ಬಿಕ್ಕಳಿಸ್ತಾ ಇದೆ ಅಂದಾಗ ಫೀಡಿಂಗ್ ಕೊಡೋಕ್ಕೆ ಟ್ರೈ ಮಾಡಿ. ಫೀಡ್ ತೊಗೋತಾ ಇದೆ ಮಗು ಅಂದರೆ ವೆಲ್ ಆ್ಯಂಡ್ ಗುಡ್. ಆ್ಯಂಡ್ ನೀವು ಯಾವ ರೀತಿಯಾದಂತಹ ಚೇಂಜಸ್ ಮಾಡ್ಬೋದು ಅನ್ನೋದಾದರೆ, ಬಿಕ್ಕಳಿಕೆ ಬಂದಾಗ ಮಗುಗೆ ಫೀಡ್ ಮಾಡ್ಬೋದು, ತೊಂದರೆ ಇಲ್ಲ. ಆಮೇಲೆ ನೆಕ್ಸ್ಟು ಪೊಸಿಷನ್ನ ಚೇಂಜ್ ಮಾಡಬೇಕಾಗತ್ತೆ. ನಿಮ್ಮದು ಫೀಡಿಂಗ್ ಪೊಸಿಷನ್ ಏನಿರುತ್ತಲ್ಲ ಆ ಪೊಸಿಷನ್ನ ಸ್ವಲ್ಪ ಚೇಂಜ್ ಮಾಡಿ ನೋಡಿ. ಬಾಟಲಲ್ಲಿ ಏನಾದರೂ ಫೀಡ್ ಮಾಡ್ತಿದ್ದೀರಾ ಅನ್ನೋದಾದರೆ ಮಗುಗೆ ಜಾಸ್ತಿ ಅದರಲ್ಲಿ ಗಾಳಿ ಹೋಗದೇ ಇರೋ ರೀತಿ ನೀವು ನೋಡ್ಕೊಳ್ಳಿ. ಆ್ಯಂಡ್ ಪ್ರತಿ ಫೀಡ್ ಆದಮೇಲೆ ನೀವು ಮಗುಗೆ ಬರ್ಪ್ ಮಾಡಬೇಕಾಗತ್ತೆ, ತೇಗಿಸ್ಬೇಕಾಗತ್ತೆ. ನೀಟಾಗಿ ಕೂರಿಸ್ಕೊಂಡು ತೇಗ್ಸಾದ್ಮೇಲೆ ಮಲಗಿಸಿ ಫೀಡ್ ಆಗ್ತಿದ್ದಂಗೆ ತಕ್ಷಣ ಮಲಗಿಸಿದ್ರೆ 1-2 ನಿಮಿಷ ಗಾಢವಾದ ನಿದ್ದೆಗೆ ಹೋಗಿ ನಂತರ ಬಿಕ್ಕಳಿಕೆ ಬರುವಂತಹ ಚಾನ್ಸಸ್ ಇರುತ್ತೆ. ನೀವು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ ಬಿಕ್ಕಳಿಕೆ ಬಗ್ಗೆ ಅನ್ನೋದಾದರೆ, ಬಿಕ್ಕಳಿಕೆ ಬರ್ತಿದ್ದಂಗೆ ಮಗುಗೆ ಕೆಮ್ಮು ಬರ್ತಿದ್ದಂಗೆ ಕುಡಿದಿದ್ದೆಲ್ಲ ವಾಮಿಟ್ ಆಗ್ತಾಯಿದೆ ಅಂದರೆ ಆ ಟೈಮಲ್ಲಿ ಬಿಕ್ಕಳಿಕೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಪ್ರತಿ ಸಲ ಬಿಕ್ಕಳಿಕೆ ಇಂಥದ್ದೇ ಟೈಮಲ್ಲಿ ಬರುತ್ತೆ ಅಂತ ಫಿಕ್ಸ್ ಆಗಿರುತ್ತೆ. ಇಲ್ಲ 10ರಿಂದ 15 ನಿಮಿಷದ ಮೇಲೆ ಇರುತ್ತೆ, ಮಗುಗೆ ನಿದ್ದೆ ಮಾಡೋದಕ್ಕೆ ಕೊಡ್ತಾ ಇಲ್ಲ, ಅಥವಾ ಫೀಡ್ ತೊಗೊಳ್ಳೋದಕ್ಕೂ ಕಷ್ಟ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಇನ್ನು ಮನೆಯಲ್ಲಿ ಏನೇನು ಮಾಡ್ತಾರೆ ಬಿಕ್ಕಳಿಕೆಗೆ ಅನ್ನೋದಾದರೆ, ಮಗುಗೆ ಹರ್ಟ್ ಮಾಡದಿರೋಂತಹ ಯಾವ ರೀತಿಯಾದ ವಿಚಾರಗಳನ್ನು ಮನೆಯಲ್ಲಿ ಮಾಡಿದ್ರೂ ಅಲೋ ಮಾಡಲಿ, ಅವರ ಖುಷಿ ಅದೋ ದೃಷ್ಟಿ ತೆಗೆಯೋದಿರ್ಬೋದು, ಅಥವಾ ಬೇರೆ ಏನೇನೋ ಅವ್ರಿಗೆ ಅನಿಸಿದ್ದನ್ನು ಅವ್ರು ಮಾಡೋದೆ. ಮಗುಗೆ ತೊಂದರೆ ಆಗೋ ರೀತಿ ಯಾವುದೇ ರೀತಿಯಾದಂತಹ ಹೋಮ್ ರೆಮಿಡೀಸ್ನ ಟ್ರೈ ಮಾಡಬೇಡಿ. ಕೆಲವು ಸಲ ಎದುರಿಸೋದಿರ್ಬೋದು ಮಗುಗೆ, ಇಲ್ಲ ಮಗುಗೆ ಈ ನೀರನ್ನ ಕುಡಿಸಿದ್ರೆ ಒಳ್ಳೆಯದಾಗತ್ತೆ, ಇಲ್ಲ ಇದನ್ನು ಕುಡಿಸು ಒಳ್ಳೆಯದಾಗತ್ತೆ, ಬಿಕ್ಕಳಿಕೆ ನಿಲ್ಲುತ್ತೆ, ತುಂಬ ಬೇಗ ಜೀರ್ಣ ಆಗುತ್ತೆ ಅಂತ 6 ತಿಂಗಳು ಒಳಗಡೆ ಇರೋ ಮಕ್ಕಳಿಗೆ ಬೇರೆ ಏನೇನೋ ಪ್ರಯೋಗಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಅಷ್ಟೇ. ಬಿಕ್ಕಳಿಕೆ ಸಾಮಾನ್ಯ, ಸರ್ವೇ ಸಾಮಾನ್ಯ. ಖಂಡಿತವಾಗ್ಲೂ ಬೆಳೀತಾ ಮಕ್ಕಳು ಡೈಜೆಷನ್ ಸಿಸ್ಟಮ್ ಇಂಪ್ರೂವ್ ಆಗ್ತಾ ಮಕ್ಕಳಲ್ಲಿ ಬಿಕ್ಕಳಿಕೆ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಆವಾಗ ಮಕ್ಕಳು ನಾರ್ಮಲಾಗೆ ಸರಿ ಹೋಗ್ತಾರೆ. ಸೊ ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ, ನಿಮ್ಮ ಮಗುಗೇನೂ ಆಗೋದಿಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಅಂದ್ಕೊಂಡು ಬಿ ಸ್ಟ್ರಾಂಗ್ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.